ಹಲೋ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಚಾನೆಲ್. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಅಷ್ಟೇ ಚೆನ್ನಾಗಿದ್ದೀನಿ. ಹಾಗೆಯೇ ಇವತ್ತು ಈ ರಂಗೋಲಿ ಹೇಗಿದೆ ಅಂತ ಹೇಳಿ ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಮತ್ತು ಈ ರಂಗೋಲಿ ಹೇಗಿದೆ ಅಂತ ಹೇಳಿ. ಸೊ ಈ ರಂಗೋಲಿ ಎಲ್ಲಿ ಹಾಕ್ತಿದ್ದೀವಿ, ಏನು ಹಾಕ್ತೀವಿ, ಏನಕ್ಕೆ ಹಾಕ್ತಾಯಿದ್ದೀವಿ ಎಲ್ಲದನ್ನು ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ಸೊ ಇದೊಂದು ಫ್ರೀ ಹ್ಯಾಂಡ್ ರಂಗೋಲಿ, ಚೆನ್ನಾಗಿದೆ. ಹಾಗೆಯೇ ಫಸ್ಟು ನಾವು ಚಾಕ್ ಪೀಸಲ್ಲಿ ಹಾಕಿ ಅದಾದಮೇಲೆ ರಂಗೋಲಿ ಪುಡಿಯಿಂದ ಹಾಕಿರೋವಂಥದ್ದು. ಕಲರ್ ಕಾಂಬಿನೇಷನ್ ಅಂತೂ ತುಂಬಾ ಚೆನ್ನಾಗಿದೆ ಅಲ್ವಾ? ನನಗಂತೂ ತುಂಬಾ ಇಷ್ಟ ಆಯಿತು. ಆ್ಯಕ್ಚುಲಿ ಇದನ್ನು ನಾವು ನಮ್ಮ ಆಫೀಸಲ್ಲಿ ಹಾಕ್ತಾಯಿದ್ವಿ. ಒಂದು ಕ್ಯಾಂಪ್ ನಡೀತಾ ಇತ್ತು. ಸೊ ಕ್ಯಾಂಪ್ ಇನಾಗ್ರೇಷನ್ ಇತ್ತು. ಸೊ ಹಂಗಾಗಿ ಈ ಒಂದು ರಂಗೋಲಿನ ಹಾಕ್ತಾಯಿದ್ವಿ. ಸೊ ಇನಾಗ್ರೇಷನ್ಗೆ ತುಂಬ ಇಷ್ಟ ಆಯಿತು ನನಗಂತೂ. ಓಕೆ ಫ್ರೆಂಡ್ಸ್, ಫೈನಲಿ ನಮ್ಮ ರಂಗೋಲಿ ಎಲ್ಲ ಹೇಗೆ ಬಂದಿದೆ ಎಲ್ಲದನ್ನು ಶೇರ್ ಮಾಡ್ತೀನಿ. ಹಾಗೆಯೇ ಏನಂತಂದರೆ ತುಂಬ ಜನ ಕೇಳ್ತಾಯಿದ್ರಿ, ಅಕ್ಕ ನೀವೆಲ್ಲಿ ವರ್ಕ್ ಮಾಡ್ತೀರಾ, ಏನು ವರ್ಕ್ ಮಾಡ್ತೀರಾ ಅಂತ. ತುಂಬ ಸಲ ನಾನು ಕೂಡ ಶೇರ್ ಮಾಡಿದ್ದೀನಿ. ಮತ್ತೆ ಎಷ್ಟು ಸಲ ಅಂತ ಹೇಳೋಕ್ಕಾಗತ್ತೆ ಅಲ್ವಾ? ಆದರೂ ಹೊಸದಾಗಿ ನೋಡ್ತಾ ಇರೋರಿಗೆ ಹೇಳ್ತೀನಿ, ನಾನೊಂದು ಆಟೋಮೊಬೈಲ್ ಕಂಪ್ನಿಯಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ. ಹಾಗೆಯೇ ಫ್ರೆಂಡ್ಸ್ ನೋಡಿ, ಫೈನಲಿ ರಂಗೋಲಿ ಈ ರೀತಿ ಬಂದಿದೆ. ತುಂಬ ಚೆನ್ನಾಗಿದೆ ಅಲ್ವಾ ಕಲರ್ಸು? ಹಾಗೆ ಇವಾಗ ನಾನು ಮನೆ ಕಡೆ ಹೊರಟಿದ್ದೀನಿ. ಇದು ಶನಿವಾರ ಸಂಜೆ. ಸೊ ಶನಿವಾರ ಸಂಜೆ ನೋಡಿ, ನಮ್ಮೂರಲ್ಲಿ ಟಾರ್ ಹಾಕ್ತಾಯಿದ್ರು. ಸೊ ಟಾರ್ ಹಾಕಿರೋ ರೋಡಲ್ಲಿ ನಡ್ಕೊಂಡು ಹೋಗೋದೇ ಒಂದು ಖುಷಿ ಅಲ್ವಾ? ಹೊಸದಾಗಿ ಇವಾಗ ಟಾರ್ ಹಾಕ್ತಾಯಿದ್ರಿಂದ ಇವತ್ತೇ ಹಾಕಿದ್ರು. ಹಾಗಾಗಿ ನನಗಂತೂ ತುಂಬ ಇಷ್ಟ ಆಗುತ್ತೆ. ಇದರಲ್ಲಿ ಸೈಕಲ್ ರೈಡಿಂಗು ಅಥವಾ ಬೈಕ್ ರೈಡಿಂಗು ತುಂಬಾ ಚೆನ್ನಾಗಿರುತ್ತಲ್ವ ಹೊಸ ಟಾರ್ ಹಾಕಿರೋ ರೋಡಲ್ಲಿ. ಇವಾಗ ಸಂಜೆ 6:30 ಹತ್ತಿರ ಆಗ್ತದೆ ಫ್ರೆಂಡ್ಸ್. ಇವಾಗ ಮನೆ ಕಡೆ ಹೊರಟಿದ್ದೀನಿ, ನಡ್ಕೊಂಡು ಹೋಗ್ತಾ ಇದ್ದೀನಿ. ಸೊ ನೋಡಿ, ನನ್ನ ಹಿಂದೆ ಕೂಡ ನೋಡ್ತಾ ಇರ್ಬೋದು ಎಷ್ಟು ಖಾಲಿ ಇದೆ. ಅದಾದಮೇಲೆ ಇವತ್ತು ಮನೆಗೆ ಬಂದೆ. ಈಗ ಫ್ರೆಂಡ್ಸ್, ಇವತ್ತು ಫೆಬ್ರವರಿ 12ನೇ ತಾರೀಕು. ಇವತ್ತು ಅಮ್ಮನ ಬರ್ಡೇ ಇದೆ. ಅದರದ್ದು ವಿಡಿಯೋ ಕೂಡ ಶೇರ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ. ಸೊ ಪೋಸ್ಟ್ ಕೂಡ ಹಾಕಿದ್ದೆ. ಎಲ್ಲ ಸಾಕಷ್ಟು ಜನ ತುಂಬಾ ವಿಶಸ್ನ ಕಳಿಸಿದ್ರಿ. ಹ್ಯಾಪಿ ಬರ್ಡೇ ಅಮ್ಮ, ಹ್ಯಾಪಿ ಬರ್ಡೇ ಅಮ್ಮ ಅಂಥೇಳಿ ತುಂಬಾ ಖುಷಿ ಆಯಿತು. ಅಮ್ಮ ಕೂಡ ನೋಡಿ ತುಂಬಾ ಖುಷಿ ಪಟ್ಟಿದ್ದಾರೆ. ಹಾಗೆಯೇ ಬರ್ಡೇ ವಿಡಿಯೋ ಕೂಡ ಒಂದಿದೆ, ಅದನ್ನು ಶೇರ್ ಮಾಡ್ತೀನಿ, ಅದನ್ನು ನೋಡ್ಕೊಂಡು ಬನ್ನಿ. ಇವತ್ತು ಭವಾನಿ ಎಸ್ ಅವರ ಸಿಸ್ಟರ್ ಅನಿತಾ ಅವ್ರದ್ದು ಬರ್ಡೇ ಇದೆ. ಸೊ ಹ್ಯಾಪಿ ಬರ್ಡೇ ಅನಿತಾ ಅವರೇ, ಗಾಡ್ ಬ್ಲೆಸ್ ಯು. ಯಾವಾಗಲೂ ಖುಷಿಯಾಗಿ ಚೆನ್ನಾಗಿರಿ. ಹಾಗೆ ಮುರಳಿ ಎಮ್ ಅನ್ನೋ ಐಡಿಯಾಯಿಂದ ರೇಖಾ ಅವರು ಕಮೆಂಟ್ ಮಾಡ್ತಾಯಿದ್ರು, ಅವರ ಮಗುದು ಬರ್ಡೇ ಇತ್ತು ಫೆಬ್ರವರಿ 6ನೇ ತಾರೀಕು ಅಂತ. ಸಾರಿ, ಅವತ್ತು ವಿಶ್ ಮಾಡೋಕ್ಕಾಗಲಿಲ್ಲ. ಸೊ ಅದರದ್ದು ಸೇರಿ ಇವತ್ತೇ ವಿಶ್ ಮಾಡ್ತಾಯಿದ್ದೀನಿ. ಹ್ಯಾಪಿ ಬರ್ಡೇ ಪುಟ್ಟ, ಯಾವಾಗಲೂ ಖುಷಿಯಾಗಿರೋ, ಅದೇ ಆಶೀರ್ವಾದ ಸದಾ ನಿನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ, ಸೊ ಈ ವಿಡಿಯೋನ ಇನ್ನೂ ಕಂಟಿನ್ಯೂ ಮಾಡ್ಕೊಳ್ತಾ ಹೋಗ್ತೀನಿ ಫ್ರೆಂಡ್ಸ್. ಸದ್ಯಕ್ಕೆ ಅಮ್ಮನ ಬರ್ಡೇ ವಿಡಿಯೋ ನೋಡ್ಕೊಂಡು ಬನ್ನಿ. ಹಾಗೆಯೇ ವಾಷಿಂಗ್ ಮಿಷಿನ್ ಕನೆಕ್ಷನ್ ಕೊಡಿಸಿದ್ವಲ್ಲ, ಅದರದ್ದು ವಿಡಿಯೋ ಇದೆ. ಹೇಗೆ ಕನೆಕ್ಷನ್ ಕೊಡಿಸಿದ್ವಿ, ಹೇಗೆಲ್ಲ ಆಯಿತು ಕೆಲಸಗಳು, ಅದನ್ನು ಶೇರ್ ಮಾಡ್ತೀನಿ, ಅದನ್ನು ನೋಡ್ಕೊಂಡು ಬನ್ನಿ. ಹಾಗೆಯೇ ಈ ವಾರ ಎಲ್ಲ ನಾನು ಏನು ವಿಡಿಯೋಸ್ ಹಾಕಿದ್ದೆ ಎಲ್ಲ ವೀಡಿಯೋಸ್ನು ನೋಡಿ ನನಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ. ಸೊ ಥ್ಯಾಂಕ್ ಯು ಸೋ ಮಚ್. ಹೀಗೆ ನಿಮ್ಮ ಸಪೋರ್ಟ್ ಯಾವಾಗಲೂ ಇರಲಿ ಅಂತ ಕೇಳ್ಕೊಳ್ತೀನಿ. ಇನ್ನೂ ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೀಗೆ ನಿಮ್ಮ ಸಪೋರ್ಟ್ ಸದಾ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ, ಸೊ ಈ ವಿಡಿಯೋನ ಪೂರ್ತಿ ನೋಡಿ. ಹಾಗೆಯೇ ಎಲ್ಲೆಲ್ಲಿ ಕನೆಕ್ಷನ್ ಕೊಟ್ಟಿದ್ವಿ, ಹೇಗಾಯಿತು, ವಾಷಿಂಗ್ ಮಿಷಿನ್ಗೆ ಎಲ್ಲಿಂದ ಕನೆಕ್ಷನ್ ಕೊಟ್ಟಿರೋದು ಎಲ್ಲದನ್ನು ಶೇರ್ ಮಾಡ್ತೀನಿ. ಸೊ ನಿಮಗೂ ಒಂದು ಐಡಿಯಾ ಬರ್ಬೋದು. ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ. ಇಷ್ಟೊತ್ತು ಇಕ್ಕಿತ್ತು ಬರ ಬಿಸಿಲು ಕಮ್ಮಿ ಇತ್ತಾ? ಎಲ್ಲ ಒಂದು ಸ್ಟಾರ್ಟ್ ಮಾಡ್ತೀರಿ, ಬೆಂಕಿ ಪೇಟೆ ಅನ್ಸ್ಲೇ ಮಾಡ್ತೀರಿ. ಮುಂದೆ ಹೋಗು, ಸೈಡ್ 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 ನೋಡಿ ಬೆಂಕಿ ಪಟ್ನ
ನನಗೆ ಭಯ ಏನಾಗಲ್ಲ ಅನ್ಸು. Happy birthday to you. Happy birthday to you. Happy birthday to you. ಅಷ್ಟೇನಾ ಉರ್ದಿದ್ದು? ಮೊದಲು ವಾರದ ಮ್ಯೂಸಿಕ್ ಬರ್ತೈತಾ? ಹ್ಞೂ ಅದು ನಮ್ಗುದು. ಹ್ಞೂ ಅದು ರಾತ್ರಿ ಹೊತ್ತು ಲಿಕ್ಕಿ ಬಿಟ್ರೆ ಯಾವಾಗ ತಗೊಂಡು ಬರ್ತಾನೆ ಅಮ್ಮ ನಾನೇ ಕಾಣಿಸಲ್ಲ ಅಮ್ಮ ಇದು ಬಿಡಿ ನಾನು ಇದು ನಾನು ಇರ್ತೀನಿ ಸಾಕು ಬಿಡಮ್ಮ. ಮುಂದೆ ಇಟ್ಕೊಂಡಿದ್ದೆ ಇದು ಒಂದೇ ತಿಂದು ಎಷ್ಟಂತ ತಿನ್ಲಿ ಕ್ರೀಮ್ ಕೇಕ್ ಏನು ಎಫೆಕ್ಟ್ ಹೊಡೆಯಲ್ಲ. ಫ್ರೆಂಡ್ಸ್, ಸಾಕಷ್ಟು ಜನ ಎಲ್ಲರೂ ವಿಶ್ ಮಾಡಿದ್ರಿ ಅಮ್ಮನ ಬರ್ತ್ಡೇಗೆ. ಸೊ ಯಾರೆಲ್ಲ ವಿಶ್ ಮಾಡಿದರೆ ಎಲ್ಲರಿಗೂ ಥ್ಯಾಂಕ್ ಯು ಹೇಳ್ತಾ ಈ ವಿಡಿಯೋನ ಈಗ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ನೋಡ್ತಾ ಇರ್ಬೋದು ಮೇಲೆ ಏನು ಕೆಲಸ ಮಾಡ್ತಿದ್ದಾರೆ ಇಲ್ಲಿ, ಪ್ಲಂಬಿಂಗು ಅಂತ ನೋಡ್ತಾ ಇದ್ದೀರಲ್ವಾ. ಸೊ ನಾನು ಹೇಳಿದ್ನಲ್ವ, ಇವತ್ತು ನಮ್ಮನೆಗೆ ಪ್ಲಂಬಿಂಗ್ ಮಾಡಿಸ್ಬೇಕು ಅಂದರೆ ವಾಷಿಂಗ್ ಮಿಷಿನ್ಗೆ ಕನೆಕ್ಷನ್ ಕೊಡಿಸ್ಬೇಕು ಅಂತ ಹೇಳಿದ್ದೆ ಅಲ್ವಾ. ಅದಕ್ಕೋಸ್ಕರ ಇಲ್ಲಿ ಮೇಲೆ ಪೈಪನ್ನು ಕಟ್ ಮಾಡಿದ್ದಾರೆ. ಆ್ಯಕ್ಚುಲಿ ಇವತ್ತೇ ಬರ್ತಾರೆ ಅನ್ನೋ ಗೆಸ್ ಇರಲಿಲ್ಲ ನಮಗೆ, ಇಲ್ಲ ಅಂದಿದ್ರೆ ಮೋಟ್ರೇನೂ ಹಾಕ್ತಾ ಇರಲಿಲ್ಲ. ಬಟ್ ಒಂದು ಕಾಲು ಟ್ಯಾಂಕ್ ಏನೋ ಇತ್ತು ಅನಿಸುತ್ತೆ. ಸೊ ಕಾಲು ಟ್ಯಾಂಕ್ವರೆಗೂ ನೀರಿತ್ತು. ಸಡನ್ನಾಗಿ ಮತ್ತು ಮಧ್ಯಾಹ್ನ ಶನಿವಾರ ಮಧ್ಯಾಹ್ನ ಈ ಪ್ಲಂಬರ್ ಅವರು ಬಂದಿದ್ದರು. ಸೊ ಈ ವಿಡಿಯೋ ಯಾರು ಮಾಡ್ತಿದ್ದಾರೆ ಅಂದರೆ ನನ್ನ ಮಗ ಮಾಡ್ತಿರೋದು ವಿಡಿಯೋನ. ಸೊ ನಾನು ಆಫೀಸಲ್ಲಿ ಇದ್ನಲ್ಲ, ಸೊ ಹಂಗಾಗಿ ಅವನು ವಿಡಿಯೋ ಮಾಡ್ಕೊಂಡಿದ್ದ, ನಾನು ಕೇಳ್ತೀನಿ ಅಂತ ಹೇಳಿಬಿಟ್ಟು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರ್ಬೋದು ನೀರು ಪೈಪ್ ಕನೆಕ್ಷನ್ ಇಲ್ಲಿ ರೂಮಲ್ಲೇ ಕೊಡ್ತಾಯಿದ್ದೀವಿ ನಾವು. ಮತ್ತು ನಾನು ಡೆಮೋ ವಿಡಿಯೋ ಶೇರ್ ಮಾಡಿದಾಗ ತುಂಬ ಜನ ಹೇಳ್ತಾಯಿದ್ರಿ ರೂಮಲ್ಲಿ ಇಟ್ಕೋಬೋದು ಅಂತ ಕೆಲವರು ಹೇಳಿದ್ರಿ. ಇನ್ನು ಕೆಲವರು ಇಲ್ಲ ಹೊರಗಡೆನೇ ಇಟ್ಕೊಳ್ಳಿ ಅಂತ ಕೆಲವರು, ಇನ್ನು ಕೆಲವರು ಹೇಗೂ ಹೊರಗಡೆ ಬಾತ್ರೂಮ್ ಇದೆ ನಿಮ್ಮದು, ಅಟ್ಯಾಚ್ ಬಾತ್ರೂಮಲ್ಲಿ ಇಟ್ಕೊಳ್ಳಿ ಅಂತ. ಆ್ಯಕ್ಚುಲಿ ಫ್ರೆಂಡ್ಸ್, ನಮ್ಮದು ಅಟ್ಯಾಚ್ ಬಾತ್ರೂಮ್ ಇದ್ದರೂ ಕೂಡ ಅದರಲ್ಲಿ ವಾಷಿಂಗ್ ಮಿಷಿನೆಲ್ಲ ಹಿಡಿಸೋದಿಲ್ಲ, ಯಾಕಂದರೆ ತುಂಬ ಚಿಕ್ಕದದು. ಸೊ ನಾನು ಹೋಮ್ ಟೂರ್ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ, ನೀವೇ ನೋಡ್ತಿರ್ಬೋದು. ಅದರಲ್ಲಿ ಚಿಕ್ಕದಾಗಿದೆ, ಇನ್ನು ವಾಷಿಂಗ್ ಮಿಷಿನೆಲ್ಲ ಹಿಡಿಸೋದಿಲ್ಲ ಅದರಲ್ಲಿ. ಅದಕ್ಕೋಸ್ಕರ ನಾವು ಬಾತ್ರೂಮಲ್ಲಿ ಇಟ್ಟಿಲ್ಲ. ಹೊರಗಡೆ ಇಡೋದಕ್ಕೆ ಇಡೋಣ ಅಂದ್ಕೊಂಡ್ರೆ ಹೊರಗಡೆ ವೆಹಿಕಲೆಲ್ಲ ನಿಲ್ಲಿಸ್ತೀವಿ, ಹಾಗಾಗಿ ಅಲ್ಲಿ ಕೂಡ ಜಾಗ ಸಿಕ್ಕೋದಿಲ್ಲ. ಇನ್ನೊಂದೇನೆಂದರೆ ಇಲಿಗಳ ಕಾಟ ಇದೆ. ಸೊ ಇವಾಗ ಗೇಟ್ ಹಾಕ್ದಾಗಿಂದ ಏನು ಇಲಿಗಳು ಬರೋದಿಲ್ಲ, ಬಟ್ ಇಲಿಗಳು ಸಮ್ಟೈಮ್ಸ್ ಬರ್ಬೋದು. ಬಂದರೆ ಮತ್ತೆ ಅದೆಲ್ಲ ಇದಾಗುತ್ತೆ, ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಫೈನಲಿ ನಮ್ಮ ಬೆಡ್ರೂಮಲ್ಲೇ ಈ ಒಂದು ವಾಷಿಂಗ್ ಮಿಷಿನ್ಗೆ ಕನೆಕ್ಷನ್ನ ಕೊಡಿಸ್ತಾ ಇದ್ದೀವಿ. ನನಗೂ ಅದೇ ಇತ್ತು, ನೀಟಾಗಿ ಆರಾಮಾಗಿ ಅಲ್ಲೇ ವಾಶ್ ಮಾಡ್ಕೊಳ್ಳೋಣ, ಯಾಕೆ ಸುಮ್ಮನೆ ಅಂತ ಹೇಳ್ಬಿಟ್ಟು. ಸೊ ಆಲ್ಮೋಸ್ಟ್ ಈಗ ಒಂದು ವಾರ ಆಯ್ತಲ್ಲ ಮಿಷಿನ್ ಬಂದು, ಇನ್ನೂ ಯಾವುದೋ ಬಟ್ಟೆಗಳೇನು ಒಗ್ದಿರಲಿಲ್ಲ. ಇವಾಗ ಇಲ್ಲೇ ಫೈನಲಾಗಿ ಫಿಕ್ಸ್ ಆಯಿತು. ಸೊ ಫಸ್ಟು ಆ ಸೈಡ್ ಕೊಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ, ಮತ್ತು ನೀರೆಲ್ಲ ರೋಡ್ಗೆ ಹೋಗುತ್ತೆ ಆ ಕಡೆ. ಅದಕ್ಕೆ ಯಾಕೆ ಸುಮ್ಮನೆ ನಮ್ಮ ಮನೆ ಹತ್ರನೇ ಕೊಟ್ಕೊಳ್ಳೋಣ, ಹೇಗೂ ಮೋರಿ ಇದೆ ನಮ್ಮದೇ, ಈ ಕಡೆ ಕಲ್ಲುಗಳೆಲ್ಲ ಹಾಕಿದ್ವಲ್ಲ ಅಲ್ಲಿಗೆ ಹೋಗುತ್ತೆ ನೀರು, ಯಾಕೆ ಸುಮ್ಮನೆ ಅಂತ ಹೇಳ್ಬಿಟ್ಟು ಮತ್ತು ಈ ಕಡೆ ಕನೆಕ್ಷನ್ ಕೊಡಿಸ್ಕೊಂಡ್ವಿ. ಇದು ಹೋಲ್ ಮಾಡ್ತಾ ಇರೋದು ಬಂದು ಏನಕ್ಕಪ್ಪ ಅಂದರೆ ಇದು ಕರೆಂಟಿಗೆ. ಆ್ಯಕ್ಚುಲಿ ಇಲ್ಲಿ ಒಂದು ಎಕ್ಸ್ಟ್ರಾ ಎಮರ್ಜೆನ್ಸಿ ಕೊಡಿಸ್ತಾ ಇದ್ದೀವಿ ಕರೆಂಟ್ ಕನೆಕ್ಷನ್ಗೆ. ರೂಮಲ್ಲೇ ಒಂದಿದೆ ಅಲ್ವಾ ಕನೆಕ್ಷನ್ನು, ಅಲ್ಲಿ ಟ್ರೈ ಮಾಡಿ ನೋಡ್ತೀವಿ. ಇನ್ ಕೇಸು ಅದು ಏನಾದರೂ ಬರಲಿಲ್ಲ ಅಂತಂದರೆ, ಸ್ವಿಚ್ ಏನಾದರೂ ಅದು ಪ್ಲಗ್ ಏನಾದರೂ ಅಲ್ಲಿ ಹಾಕೋದಕ್ಕಾಗಲಿಲ್ಲ ಅಂದರೆ ಎಮರ್ಜೆನ್ಸಿಗೆ ಇಲ್ಲೊಂದು ಹಾಕಿಸ್ಕೊಳ್ಳೋಣ ಅಂತ. ಹೇಗೂ ಪ್ಲಂಬಿಂಗ್ ಅವ್ರು ಬಂದಿದ್ದರು, ಈ ಐಟಮ್ಸ್ ಎಲ್ಲ ಡ್ರಿಲ್ಲಿಂಗ್ ಮಿಷಿನ್ ಅವ್ರ ಹತ್ರ ಇತ್ತಲ್ವ, ಹಾಗೆ ಮಾಡಿಸ್ಬಿಡೋಣ ಅಂತ ಹೇಳಿ ಅದನ್ನು ಒಂದು ಮಾಡಿಸ್ಕೊಂಡ್ವಿ.
ನೋಡಬೇಕು. ಅಕಸ್ಮಾತ್ ಏನಾದರೂ ಈಗ ಪ್ಲಗ್ ಏನಾದರೂ ರೂಮಲ್ಲಿರೋದು ಕೊಟ್ಟಿಲ್ಲ ಅಂತಂದರೆ ಇದಕ್ಕೆ ಯೂಸ್ ಮಾಡ್ಬೋದು. ಇನ್ನೊಂದು ಏನಂತಂದರೆ ರೂಮಲ್ಲಿರೋಂಥ ಪ್ಲಗ್ ಬಂದುಬಿಟ್ಟು UPS ಕನೆಕ್ಷನ್ ಆಗಿದೆ ಅಲ್ವಾ, ಅಕಸ್ಮಾತ್ ಕರೆಂಟ್ ಏನಾದರೂ ಹೋದರೆ ಮತ್ತು ಡೈರೆಕ್ಟಾಗಿ ಅದು UPSಗೆ ತೊಗೊಂಬಿಡ್ಬೋದು ಅನ್ನೋ ಅದು ಕೂಡ ಚಾನ್ಸಸ್ ಇದೆ. ಅದಕ್ಕೋಸ್ಕರ ಇಲ್ಲೇ ಕೊಡಿಸ್ಕೊಳ್ಳೋಣ ಅಂತ ಒಂದು ಪ್ಲ್ಯಾನ್ ಇತ್ತು. ಸದ್ಯಕ್ಕೆ ಈಗ ಪ್ಲಂಬಿಂಗ್ ಕೆಲಸ ಎಲ್ಲ ಮುಗೀಲಿ, ಆಮೇಲೆ ಅದ್ರ ಬಗ್ಗೆ ಯೋಚನೆ ಮಾಡೋಣ ಅಂತ ಇದನ್ನೊಂದು ಕೊಡಿಸ್ತಾ ಇದ್ದೀವಿ. ಹಾಗೆಯೇ ಫ್ರೆಂಡ್ಸ್ ಕೇಳ್ತಾಯಿದ್ರಿ ಅಲ್ವಾ, ಹೆಂಗೆ ಕನೆಕ್ಷನ್ ಕೊಡಿಸ್ತೀರಾ, ಎಲ್ಲಿಂದ ಕೊಡಿಸ್ತೀರಾ ಅಂತೆಲ್ಲ ಕೇಳ್ತಾಯಿದ್ರಿ. ಸೊ ಹಂಗಾಗಿ ಈ ವಿಡಿಯೋನ ನಾನು ಶೇರ್ ಮಾಡ್ತಾಯಿದ್ದೀನಿ. ಸೊ ಗೋಡೆಗಳಿಗೆ ಹೋಲ್ ಇಡಬೇಕಾದ್ರೆ ತುಂಬ ಬೇಜಾರಾಗುತ್ತಲ್ವ ಯಾರಿಗೇ ಆಗಲಿ. ಅದೇನಾದರೂ ಒಂದು ಹೋಲ್ ಮಾಡಬೇಕಂದ್ರೇ ತುಂಬ ಬೇಜಾರು ಅನಿಸುತ್ತೆ. ಬಟ್ ಇದೆಲ್ಲ ನಾವು ಪರ್ಮನೆಂಟಾಗಿ ಮಾಡಿಸ್ಕೋತಿರೋದ್ರಿಂದ ಏನು ಮಾಡೋಕ್ಕಾಗಲ್ಲ. ಸೊ ನಾವು ಇವಾಗನೇ ಶೀಟ್ ಮನೆ ಕಟ್ಟಿರೋದು ಇಷ್ಟು ವರ್ಷಕ್ಕೆ, ಇನ್ನೂ ಮೋಲ್ಡ್ ಮನೆ ಎಲ್ಲ ಪ್ಲ್ಯಾನೇ ಇಲ್ಲ. ಈ ಮನೆ ಕಟ್ಟೋದೇ ನಮಗೆ ಪ್ಲ್ಯಾನ್ ಇರಲಿಲ್ಲ. ಅಂಥದ್ರಲ್ಲಿ ಮೋಲ್ಡ್ ಮನೆ ಯೋಚನೆ ಕೂಡ ಮಾಡೋಕ್ಕಾಗಲ್ಲ ನಾವು. ಯಾವಾಗಲೂ ಇನ್ ಫ್ಯೂಚರಲ್ಲಿ ದೇವರೆಲ್ಲ ಒಳ್ಳೆ ರೀತಿ ನಮಗೂ ಎಲ್ಲ ಅನುಕೂಲ ಮಾಡಿ ಕೊಟ್ಟಾಗ ಆ ಟೈಮಲ್ಲಿ ನೋಡ್ಕೊಳ್ಳೋಣ. ಬಟ್ ಫಾರ್ ದ ಟೈಮ್ ಬೀಯಿಂಗ್ ಅಂತೂ ಬೇಕೇ ಬೇಕು, ಯೂಸ್ ಮಾಡೋದಕ್ಕೆ ಬೇಕೇ ಬೇಕಲ್ವಾ. ಗೊತ್ತಿಲ್ಲ ಇನ್ನೂ ಎಷ್ಟು ವರ್ಷ ಆಗ್ಬೋದೇನೋ. ನಾವಿನ್ನೂ ಇದನ್ನೆಲ್ಲ RCC ಮನೆ ಕಟ್ಟೋದಕ್ಕೆ ವರ್ಷಗಳೇ ಹಿಡಿಬೋದು, ಹೇಳೋಕ್ಕಾಗಲ್ಲ. ಸದ್ಯಕ್ಕಂತೂ ಇರೋಕ್ಕೊಂದು ಗೂಡಿದೆ ಅಲ್ವಾ, ಅಷ್ಟೇ ಸಾಕು. ಶೀಟ್ ಮನೆ ಆದರೂ ಪರವಾಗಿಲ್ಲ ಅಂಥೇಳಿ ಇದರಲ್ಲೇ ಇದ್ದೀವಿ. ನೋಡೋಣ ಮುಂದಕ್ಕೆ. ಇನ್ ಕೇಸ್ ಅಂಥ ಸಂದರ್ಭ ಬಂತು, ದೇವರು ಎಲ್ಲ ಒಳ್ಳೇದು ಮಾಡಲಿ ಅಂದಾಗ ಆ ಟೈಮಲ್ಲಿ ನೋಡ್ಕೊಳ್ಳೋಣ ಏನಾಗುತ್ತೆ ಅಂತ ಹೇಳ್ಬಿಟ್ಟು ಆ ಥರ ಯೋಚನೆ ಮಾಡಿ ಫೈನಲಿ ಇಲ್ಲೇ ಕೊಡಿಸ್ಕೊಳ್ತಾ ಇದ್ದೀವಿ. ಯಾಕಂದರೆ ನನಗೆ ಮತ್ತೆ ಟೆನ್ಷನ್ ಆಗಬಾರ್ದು, ಮತ್ತು ಮಿಷಿನ್ ಎತ್ಕೊಂಡು ಬಂದು ಹೊರಗಡೆ ಇಡೋದು. ಈವನ್ ಕಿಚನಲ್ಲೂ ಇಟ್ಕೊಳ್ಳಿ ಅಂತ ಕೆಲವ್ರು ಹೇಳಿದರು. ಸೊ ಕಿಚನಲ್ಲಿ ಟ್ರೈ ಮಾಡಿ ನೋಡಿದ್ವಿ. ಕಿಚನಲ್ಲಿ ಏನಂದರೆ ಕಿಚನಲ್ಲಿ ಪ್ಲಗ್ ಪಾಯಿಂಟ್ ಇದೆ ಕಿಚನಲ್ಲಿ ಕೂಡ. ಹಾಗೆಯೇ ನಾವು ನೀರು ಪೈಪ್ ಹಾಕ್ತೀವಲ್ಲ, ಸೊ ಅದನ್ನು ಹಾಕಬೇಕು ತೆಗಿಬೇಕು, ಹಾಕಬೇಕು ತೆಗಿಬೇಕು, ಈ ರೀತಿ ಆಗುತ್ತೆ. ಅದಕ್ಕೋಸ್ಕರ ಸರಿ ಬೇಡ ಅಂತ ಡಿಸೈಡ್ ಮಾಡಿದ್ವಿ. ಮತ್ತು ಇನ್ನೊಂದೇನೆಂದರೆ ಅಲ್ಲಿ ಸ್ಟ್ಯಾಂಡ್ ಇಟ್ಕೊಂಡಿದ್ವಲ್ಲ, ಸೊ ಸ್ಟ್ಯಾಂಡು ಇನ್ನೂ ಸ್ವಲ್ಪ ಈ ಕಡೆ ಹೊಡ್ಕೊಂಡಿದ್ರೂ ಪರವಾಗಿರಲಿಲ್ಲ. ಬಟ್ ಅದು ಹಾಫ್ ಬಂದುಬಿಡುತ್ತೆ. ನಮ್ಮ ಕಿಚನ್ ಕೂಡ ಚಿಕ್ಕದೇ ಅಲ್ವಾ, ಮತ್ತು ವಾಷಿಂಗ್ ಮಿಷಿನ್ ಇಟ್ಟರೆ ಇನ್ನೂ ಒಂದು ಸ್ವಲ್ಪ ಜಾಗ ಇದಾಗಿಬಿಡುತ್ತೆ. ಹಾಗಾಗಿ ಅದನ್ನೆಲ್ಲ ನೋಡಿಕೊಂಡು ಎಲ್ಲಿ ಕರೆಕ್ಟಾಗಿ ಫಿಟ್ ಆಗುತ್ತೆ ಅಂತ ನೋಡಿ ಫೈನಲಿ ನಾವು ರೂಮಲ್ಲೇ ಇಟ್ವಿ. ನೋಡಿ ಈ ರೀತಿ ಬಂದಿದೆ. ಸೊ ನೋಡಿ ಅಲ್ಲಿ ನೀರು ಹೋಗೋದಕ್ಕೆ ಕೊಟ್ಟಿದ್ದಾರೆ. ಇಲ್ಲೇ ನಮ್ಮೂರಿಗೇ ಹೋಗುತ್ತೆಲ್ಲ ನೀರೇನಾದರೂ ಬಂದರೆ ಎಲ್ಲನೂ. ಇಲ್ಲಿ ರೂಮಲ್ಲಿ ಈ ರೀತಿ ಕೊಡಿಸ್ಕೊಳ್ತಾ ಇದ್ದೀವಿ. ಸೊ ಯಾವ ಕೆಲಸನ ಆ್ಯಕ್ಚುಲಿ ಬೇರೆ ಕಡೆನೂ ಟ್ರೈ ಮಾಡಿ ನೋಡಿದ್ವಿ. ಪ್ಲಂಬಿಂಗ್ ಅವ್ರನ್ನೆಲ್ಲ ತುಂಬಾ ಕಾಸ್ಟ್ಲಿ ಇತ್ತು. ಇವರು ನಮ್ಮನೆಗೆ ಫಸ್ಟು ಪ್ಲಂಬಿಂಗ್ ಎಲ್ಲ ಮಾಡಿಸಿದ್ರಲ್ವ, ಸೊ ಹಾಗಾಗಿ ಒಂದು ಸ್ವಲ್ಪ ಕಡಿಮೆನೇ ಇವ್ರ ಹತ್ರ. ಹಾಗಾಗಿ ಇವರನ್ನೇ ಕರೆಸ್ಕೊಂಡ್ವಿ. ಏನಾದರೂ ನಾಳೆ ದಿನ ಏನಾದರೂ ಪ್ರಾಬ್ಲಮ್ ಆಯಿತು ಅಂದರೆ ಕೂಡ ಬಂದು ಮಾಡಿಕೊಟ್ಬಿಟ್ಟು ಹೋಗ್ತಾರೆ, ಇಲ್ಲೇ ಇರ್ತಾರಲ್ವ ಅಂತೇಳ್ಬಿಟ್ಟು. ಸೊ ಆನ್ಲೈನಲ್ಲಿ ಕೂಡ ಬುಕ್ಕಿಂಗ್ ಆಪ್ಷನ್ ಇದೆ. ಏನಂದರೆ ಆನ್ಲೈನಲ್ಲಿ ಫಿಕ್ಸೆಡ್ ರೇಟ್ ಇರುತ್ತೆ, ಅವ್ರು ಎಷ್ಟು ಹೇಳ್ತಾರೋ ಅಷ್ಟೇ ಕೊಡಬೇಕಾಗತ್ತೆ. ಹಾಗಾಗಿ ಅದನ್ನು ಬೇಡ ಅಂತ ಡಿಸೈಡ್ ಮಾಡ್ಕೊಂಡ್ವಿ. ಸೊ ಇವಾಗ ನಮ್ಮ ರೂಮಲ್ಲಿ ಎಷ್ಟು ಐಟಮ್ಸ್ ಫಿಟ್ ಆಗಿದೆ ಅಂತಂದರೆ ಶೇರ್ ಮಾಡ್ತೀನಿ ನಿಮಗೆ ನೆಕ್ಸ್ಟ್ ಇದರಲ್ಲಿ ಬರೋ ವಿಡಿಯೋಗಳಲ್ಲಿ. ಅಲ್ಲೇ ಟೈಲರಿಂಗ್ ಮಿಷಿನ್ ಇದೆ, ಹಾಗೆಯೇ ಬೀರು, ಡ್ರೆಸ್ಸಿಂಗ್ ಟೇಬಲು, ವಾಷಿಂಗ್ ಮಿಷಿನು, ಹಾಗೆಯೇ ಮಂಚ. ಇಷ್ಟು ಐಟಮ್ಸ್ ಫಿಟ್ ಆಗಿದೆ ಫ್ರೆಂಡ್ಸ್ ನಮ್ಮ ಬೆಡ್ರೂಮಲ್ಲಿ. ಸೊ ಅದು ಬೆಡ್ರೂಮ್ ಇರೋದು 10x10 ಇರೋದು. ಸೊ ಅದರಲ್ಲಿ ಇಷ್ಟೆಲ್ಲ ಫಿಟ್ಟಾಗಿ ಸೆಂಟ್ರಲ್ಲಿ ಜಾಗ ಕೂಡ ಇದೆ. ಹಾಗೆ ಹಾಲಲ್ಲಿ ಕೂಡ ಅಷ್ಟೇನೆ, ಹಾಲಲ್ಲಿ ಜಾಗ ಇದೆ, ಆರಾಮಾಗಿ ವಿಶ್ರಾಮಾಗೇ ಇದೆ. ಹೀಗೆ ಒಂದೊಂದೇ ಮಾಡಿಸ್ಕೊಳ್ತಾ ಇದ್ವಿ. ಸೊ ಪೇಂಟಿಂಗು ಅಷ್ಟೇ ತುಂಬ ಕಷ್ಟ. ಈ ಕಿಟಕಿಗಳಿಗೆಲ್ಲ ಪೇಂಟ್ ಮಾಡೋದು ಯಾವಾಗ ಮಾಡಿಸೋದು ಅಂತ ಅನ್ಕೋತಾ ಇದ್ವಿ. ಬಟ್ ಅದು ಕೂಡ ಆಯಿತು. ಇನ್ನು ಗೋಡೆಗಳಿಗೆ ಅಂದರೆ ಹೊರಗಡೆ ಮಾಡಿಸಿಲ್ಲ ನಾವು. ಲಾಸ್ಟ್ ಟೈಮ್ ಮಾಡಿಸಿದಾಗ ಮೊನ್ನೆ ಅಕ್ಟೋಬರಲ್ಲಿ ಮಾಡಿಸಿದ್ದು, ಆವಾಗ ಕೂಡ ವೈಟ್ ಪಟ್ಟಿನೇ ಹಾಕಿಸ್ಕೊಂಡ್ವಿ. ಸೊ ನೆಕ್ಸ್ಟ್ ಟೈಮು ವೈಟ್ ಪಟ್ಟಿ ಹಾಕಿ ಅದರ ಮೇಲೆ ಪೇಂಟ್ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀವಿ. ಸದ್ಯಕ್ಕೆ ನೋಡಿ ಇವಾಗ ಇಲ್ಲಿ ಸ್ಟೀಲ್ನಲ್ಲಿನೇ ಫಿಟ್ ಮಾಡಿದ್ದಾರೆ.
ನೀರು ಕೂಡ ಬರ್ತಾ ಇದೆ ಇದರಲ್ಲಿ. ಸೊ ನೋಡಿ ಫ್ರೆಂಡ್ಸ್, ಫೈನಲಿ ಇವಾಗೆಲ್ಲ ಫಿಟ್ ಆಗಿದೆ, ತೋರಿಸ್ತಾ ಇದ್ದೀನಿ ನಿಮಗೆ. ಸೊ ಈ ಕಡೆ ಟೇಬಲ್ ಫ್ಯಾನ್ ಇದೆ, ಈ ಸೈಡು ಟೈಲರಿಂಗ್ ಮಿಷಿನ್ ಇದೆ, ಆ ಕಡೆ ಲಾಸ್ಟಲ್ಲಿ ನಾವು ವಾಷಿಂಗ್ ಮಿಷಿನ್ನ ಇಟ್ಕೊಂಡಿದ್ದೀವಿ. ಸೊ ಇಲ್ಲಿನೇ ನಮಗೆ ನೀರು ಸ್ಟೀಲ್ನಲ್ಲಿನೇ ಹೇಳಿದ್ರಲ್ವಾ, ಸ್ಟೀಲ್ನಲ್ಲಿ ಹಾಕಿಸ್ಕೊಳ್ಳಿ ಅಂತಲೇ ಹೇಳಿದರು. ಮೊನ್ನೆ ಡೈಮೋ ಕೊಟ್ಟಾಗ LG ಕಂಪ್ನಿಯವ್ರು ಬಂದಿರಲ್ಲ ಅವರು, ಹಾಗಾಗಿ ಇದನ್ನೇ ಹಾಕಿಸ್ಕೊಂಡಿದ್ದೀವಿ. ಸೊ ಇದು ಒಂದು ಸಲ ಫಿಟ್ ಆದಮೇಲೆ ಮತ್ತೆ ತೆಗೆಯೋದು ಹಾಕೋದೆಲ್ಲ ಇರಬಾರ್ದು, ತಲೆನೋವು ಇರಬಾರ್ದು ಅಂತ ಇಲ್ಲೇ ಒಂದೇ ಸಲ ಫಿಟ್ ಮಾಡಿಸ್ಬಿಟ್ವಿ. ಸೊ ಇಲ್ಲಿ ನಮಗೆ ನೀರು ಹೋಗೋದಕ್ಕೆ ಪ್ಲೇಸ್ ಇದೆ, ಹಾಗೆಯೇ ಇಲ್ಲಿ ನೀರು ಬರೋದಕ್ಕೇನು ಪ್ಲೇಸ್ ಇದೆ. ಹಾಗಾಗಿ ಏನೂ ಟೆನ್ಷನ್ ಇಲ್ಲ, ಆರಾಮಾಗಿ ಸ್ವಿಚ್ ಆನ್ ಮಾಡಿದ್ವಾ. ಸೊ ಸ್ವಿಚ್ ಕೂಡ ನೋಡಿ ತೋರಿಸ್ತಾ ಇದ್ದೀನಿ, ಒಂದು ಸ್ವಲ್ಪ ಈ ಕಡೆ ಬರಬೇಕಷ್ಟೇ ಅದು. ಸೊ ನೋಡಿ ಇಲ್ಲಿವರೆಗೂ ಬರುತ್ತೆ, ಒಂದು ಸ್ವಲ್ಪ ಮಿಷಿನ ಜರುಗಿಸ್ಕೊಂಡ್ರೆ ಯೂಸ್ ಮಾಡ್ಬೋದು. ಸೊ ಹಂಗಾಗಿ ಮತ್ತೆ ಜರುಗಿಸೋದು ಹಾಕೋದು ಏನಕ್ಕಪ್ಪ ಅಂಥೇಳಿ ಇಲ್ಲೇ ಒಂದು ಎಲೆಕ್ಟ್ರಿಕ್ ಕನೆಕ್ಷನ್ ಕೊಡಿಸ್ಬಿಡೋಣ ಅಂತಲೂ ಪ್ಲ್ಯಾನ್ ಇದೆ. ಸದ್ಯಕ್ಕೆ ನೋಡೋಣ ಎಷ್ಟೆಷ್ಟಾಗುತ್ತೋ ಒಂದೊಂದೇ ಮಾಡಿಸ್ಕೊಳ್ಳೋದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇನ್ನೂ ಮಿಷಿನೆಲ್ಲ ಕ್ಲೀನ್ ಮಾಡಬೇಕು. ನಾಳೆ ಹೇಗಿದ್ರು ಸಂಡೇ ಎಲ್ಲ ಒಂದೇ ಸಲ ಕ್ಲೀನ್ ಮಾಡ್ಕೊಳ್ತೀನಿ. ಸೊ ಇನ್ನೂ ಇಷ್ಟು ಬಟ್ಟೆಗಳಿದೆ ಒಗೆಯೋಂಥದ್ದು. ಈ ವಾರ ಎಲ್ಲ ಯಾವುದೋ ಬಟ್ಟೆಗಳನ್ನ ಸಹ ಒಗ್ದಿಲ್ಲ ನಾನು. ಕಾರಣ ಇಷ್ಟೇ, ನೀರು ಕನೆಕ್ಷನ್ ಇರಲಿಲ್ಲ, ಮತ್ತೆ ಹೊರಗಡೆ ಎತ್ಕೊಂಡು ಹೋಗಬೇಕಾಗಿತ್ತು. ಹೊರಗಡೆ ಇಡೋದು ಒಳಗಡೆ ಇಡೋದು ಯಾಕೆ ಸುಮ್ಮನೆ, ರಾಮಾಯಣ ಒಂದೇ ಸಲ ಒಕ್ಕೊಳ್ಳೋಣ ಸಂಡೇ ಅಂತ ಹೇಳ್ಬಿಟ್ಟು. ಸೊ ಸಂಡೇಗೆ ಎಲ್ಲ ವೆಯ್ಟ್ ಮಾಡ್ತಾಯಿದ್ದೀನಿ. ಸೊ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಸಂಡೇ ವಿಡಿಯೋ ಕೂಡ ಶೇರ್ ಮಾಡ್ತೀನಿ. ಹಾಗೆಯೇ ಇದಕ್ಕೆಲ್ಲ ಬಿಲ್ ಎಷ್ಟಾಯಿತು ಅಂತಂದರೆ ನೋಡಿ 1699, ಅಂದರೆ ಇದು ಮೆಟೀರಿಯಲ್ ಕಾಸ್ಟ್ ಮಾತ್ರ. ಸೊ ನಮಗೆ ಮೇಲ್ಗಡೆಯಿಂದ ಕನೆಕ್ಷನ್ನು ಮಿಷಿನ್ಗೆ ಕೊಡಿಸೋವರೆಗೂ ಆಗಿದ್ದಂಥ ಮೆಟೀರಿಯಲ್ ಕಾಸ್ಟು 1700 ರುಪೀಸ್ ಆಯಿತು. ಇನ್ನು ಅವ್ರಿಗೆ ಪ್ಲಂಬರ್ ಅವ್ರಿಗೆ ಕೂಲಿ ಎಲ್ಲ ಸೇರಿದ್ರೆ ಅವ್ರಿಗೊಂದು 500 ರುಪೀಸ್ ಕೂಲಿ ಎಲ್ಲ ಸೇರಿದ್ರೆ 1700 ಪ್ಲಸ್ 500 ಆಯಿತು ಫ್ರೆಂಡ್ಸ್, ಇಷ್ಟು ಕೆಲಸ ಮಾಡಿಸೋದಕ್ಕೆ. ಫ್ರೆಂಡ್ಸ್ ಫೈನಲಿ ನೋಡಿದ್ರಲ್ಲ, ಇದು ವಾಷಿಂಗ್ ಮಿಷಿನ್ದು ಕನೆಕ್ಷನ್ ಎಲ್ಲ ಆಗಿದೆ. ಇಲ್ಲೇ ನಲ್ಲಿ ಕೊಟ್ಟಿದ್ದೀವಿ. ಇದಕ್ಕೆ ಆ್ಯಕ್ಚುಲಿ ಸ್ಟೀಲ್ ನಲ್ಲಿ ಕೊಟ್ರೇ ಕರೆಕ್ಟಾಗಿ ಹಿಡ್ಕೊಳ್ಳುತ್ತೆ. ಪ್ಲಾಸ್ಟಿಕ್ನಲ್ಲಿ ಆದರೆ ಅದು ಲೀಕ್ ಆಗಿ ಬರ್ತಿರುತ್ತೆ. ಸೊ ಅವರು ಕೂಡ ಸರ್ವಿಸ್ ಇಂಜಿನಿಯರ್ ಬಂದಿದ್ರಲ್ವ, ಅವರು ಅದನ್ನೇ ಹೇಳಿದ್ದು. ಸೊ ಪ್ಲಾಸ್ಟಿಕ್ಕಿಂತ ಸ್ಟೀಲ್ನಲ್ಲಿ ಕನೆಕ್ಷನ್ ಕೊಡಿ, ಆಗ ನಿಮ್ಗೆ ಯಾವುದೇ ಥರ ಲೀಕೇಜ್ ಬರೋದಿಲ್ಲ ಅಂತ ಹೇಳಿದರು. ಸೊ ಹಾಗಾಗಿ ಇದು ಸ್ಟೀಲ್ನಲ್ಲಿನೇ ಕನೆಕ್ಷನ್ ಕೊಟ್ಟಿರೋದು. ಹಾಗೆ ನೀರು ಬರೋದಕ್ಕೆ ಹೋಗೋದಕ್ಕೆ ಅದು ಪರ್ಮನೆಂಟಾಗಿ ಫಿಕ್ಸ್ ಆಗಿಬಿಟ್ಟಿದೆ. ಆಗಲೇ ನಾನು ನಿಮಗೆ ವಿಡಿಯೋದಲ್ಲೆಲ್ಲ ಶೇರ್ ಮಾಡಿದ್ದೀನಿ ಅಲ್ವಾ. ಸೊ ಫೈನಲಿ ಆಯಿತು ಫ್ರೆಂಡ್ಸ್. ಇನ್ನೇನಿದ್ರು ಇವತ್ತು ಶನಿವಾರ ಅಲ್ವಾ, ಬಟ್ಟೆಗಳೆಲ್ಲ ಇದೆ, ನಾಳೆ ವಾಷಿಂಗ್ ಮಾಡ್ತೀನಿ. ನಾಳೆ ಅಂದರೆ ಭಾನುವಾರ. ಅದರದ್ದು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ ಏನೆಲ್ಲ ಮಾಡಿದೆ ಅಂತ ಹೇಳ್ಬಿಟ್ಟು. ಸೊ ಬಿಲ್ ಕೂಡ ಶೇರ್ ಮಾಡಿದೆ. ಸೊ ಅದಕ್ಕೆ ಇವಿಷ್ಟು ಅಪ್ಡೇಟ್ಸು. ಸೊ ರೂಮಲ್ಲಿ ಇಷ್ಟೆಲ್ಲ ಮಾಡಿಸ್ಕೊಂಡಿದ್ದೀವಿ. ಇನ್ನು ಭಾನುವಾರದ ವ್ಲಾಗನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಥ್ಯಾಂಕ್ ಯು ಸೊ ಮಚ್ ಫಾರ್ ವಾಚಿಂಗ್ ಫ್ರೆಂಡ್ಸ್. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಟಿಲ್ ದೆನ್ ಟೇಕ್ ಕೇರ್, ಬಾಯ್.